ಕಥಾವನ ಕಳೆದ 6 ವರ್ಷದಿಂದ ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳನ್ನು ಸಾಹಿತ್ಯದ ಜೊತೆಗೆ ಹೇಗೆ ಸಂಬಂಧ ಬೆರೆಸಬೇಕು ಇದನ್ನ ಇಟ್ಕೊಂಡು ನಾವು ಮಾಡ್ತಾ ಇರುವಂತದ್ದು. ನಾವು ಹೇಳ್ದಂಗೆ ನೀವು ಹೇಳ್ಬೇಕಾಯ್ತಾ, ನಮ್ಕಿನ್ ಚೆನ್ನಾಗಿ ಮಾಡಿ ಹೇಳ್ಬೇಕು. ಚಿಕ್ಕರಾಯರೇ, ಲಿಟ್ರೇಚರ್ ಇಸ್ ಇಸೆನ್ಷಿಯಲ್ ಫಾರ್ ಲಿವಿಂಗ್ ಅ ಮೀನಿಂಗ್ಫುಲ್ ಹ್ಯೂಮನ್ ಲೈಫ್. ಲಿಟ್ರೇಚರ್ ಹೆಲ್ಪ್ಸ್ ಅಸ್ ಟು ಆಸ್ಕ್ ಕ್ವೆಶ್ಚನ್ಸ್ ಅಬೌಟ್ ಅವರ್ ಲೈವ್ಸ್, ದ ಲೈವ್ಸ್ ವಿ ಲಿವ್ ಅಂಡ್ ದ ಲೈವ್ಸ್ ವಿ ಕುಡ್ ಲಿವ್. ಬ್ರಿಂಗಿಂಗ್ ದಟ್ ಟು ಚಿಲ್ಡ್ರನ್ ಇನ್ ದ ಎಜುಕೇಶನಲ್ ಪ್ರಾಸೆಸ್ ಇಸ್ ಅಬ್ಸಲ್ಯೂಟ್ಲಿ ನಾಟ್ ಆಪ್ಷನಲ್. ಪ್ರತಿ ವರ್ಷ 1,000 ರಿಂದ 1,500 ಮಕ್ಕಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. 200 ರಿಂದ 300 ಶಿಕ್ಷಕರು ಭಾಗವಹಿಸ್ತಾ ಇದ್ದಾರೆ. ಒಂದು ದಿವಸದ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರನೇ ಮಾಡ್ತೀವಿ. ಅವ್ರು ಅರ್ಧ ಕತೆ ಮಾಡಿದ್ರು, ಇನ್ನು ಅರ್ಧ ಕತೆ ಮಾಡಿದೆ ಸರ್ ನಾನು, ಅದಕ್ಕೆ ಬಂದ್ಬಿಟ್ಟು ಈ ಪ್ರೈಸ್ ಕೊಟ್ಟರು. ಈ ಕತೆ, ಹಾಡು, ಕುಣಿತ, ತೊಗಲುಗೊಂಬೆ ಆಟ, ಈ ತರ ಬೇರೆ ಬೇರೆ ವಿಧಾನಗಳಲ್ಲಿ ನಾವು ಮಕ್ಕಳನ್ನ ಇಡೀ ದಿವಸ ನಾವು ತೊಡಗಿಸ್ಕೊಳ್ತೀವಿ. ಇಂಥ ಶೋಸ್ ಪ್ರತಿ ವರ್ಷ ಆಗ್ತಾ ಇದ್ರೆ ನಾವು ಮಕ್ಕಳನ್ನ ಕರ್ಕೊಂಬಂದಾಗ ಅವರಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ಹೊರಹಾಕೋದಕ್ಕೆ ಒಳ್ಳೆಯದು ವೇದಿಕೆ ಅಂತ ನಾನು ಹೇಳ್ತೀನಿ. ಇದನ್ನೆಲ್ಲ ನಮ್ಮ ಕೈಯಲ್ಲೇ ಎಲ್ಲ ಮಾಡ್ತಿದ್ರು, ಎಲ್ಲ ನಮ್ಮ ಆಕ್ಟಿವಿಟಿ ನಮ್ಮ ಕೈಯಲ್ಲೇ ಮಾಡ್ತಿದ್ದಕ್ಕೆ ತುಂಬಾನೇ ಖುಷಿ ಆಯ್ತು ನಮಗೆ. ಇದರ ಇನ್ನೊಂದು ಆಯಾಮ ಅಂತ ಹೇಳಿದ್ರೆ ಶಿಕ್ಷಕರನ್ನು ದೃಷ್ಟಿಯಲ್ಲಿಟ್ಕೊಂಡು ನಾವು ಮಾಡ್ತಾ ಇರುವಂಥದ್ದು. ಶಿಕ್ಷಕರು ಓದಲಿಲ್ಲ ಅಂದರೆ ಮಕ್ಕಳನ್ನು ಓದಿಸ್ಲಿಕ್ಕೆ ಅವ್ರು ಆಗೋದಿಲ್ಲ. ವಿ ವರ್ಕ್ ವಿತ್ ದಿ ಗವರ್ನ್ಮೆಂಟ್ ಸ್ಕೂಲ್ ಟೀಚರ್ಸ್ ಆಫ್ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಆನ್ ದಟ್ ಪ್ರೊಫೆಷನಲ್ ಡೆವಲಪ್ಮೆಂಟ್. ಚಿಲ್ಡ್ರನ್ಸ್ ಲಿಟ್ರೇಚರ್ ಇಸ್ ಕ್ವೈಟ್ ಸೆಂಟ್ರಲ್ ಟು ದಿಸ್. ಇಟ್ ಬಿಲ್ಡ್ಸ್ ಅ ಸರ್ಟನ್ ಕೈಂಡ್ ಆಫ್ ರೀಡಿಂಗ್ ಹ್ಯಾಬಿಟ್ ಇನ್ ಚಿಲ್ಡ್ರನ್. ಇಟ್ ಆಲ್ಸೋ ಏಡ್ಸ್ ಪ್ರೆಟಿ ಮಚ್ ಎವ್ರಿ ಅದರ್ ಸಬ್ಜೆಕ್ಟ್ ಲರ್ನಿಂಗ್ ದಟ್ ಹ್ಯಾಪನ್ಸ್ ಇನ್ ಸ್ಕೂಲ್ಸ್ ಟು ಬ್ರಿಂಗ್ ಅಬೌಟ್ ದಟ್ ಕೈಂಡ್ ಆಫ್ ಅ ರಿಯಲೈಸೇಷನ್ ಫಾರ್ ಟೀಚರ್ಸ್, ರೈಟ್? ದಟ್ ಈಸ್ ಒನ್ ಆಫ್ ದ ರೀಸನ್ಸ್ ವೈ ವಿ ಆರ್ಗನೈಸ್ ದಿಸ್ ಈವೆಂಟ್ ಕಥಾವನ. ಮುಂದಿನ ಸಾಲಿನ ಸಾಲುಗಳಲ್ಲೂ ಕೂಡ ಇದನ್ನು ಇನ್ನೂ ವಿನೂತನವಾಗಿ ಆದರೆ ಗುಣಾತ್ಮಕತೆಯನ್ನು ಕಾಪಾಡಿಕೊಂಡು ಇದನ್ನು ಹಾಗೆ ಮುಂದುವರಿಸಬೇಕು ಅನ್ನುವಂಥ ಅಭಿಲಾಷೆ ನಮ್ಮದು.